ಅವ್ರ ಜೀವನದಲ್ಲಿ ಗೆಲುವು ಅನ್ನೋದೇ ನೋಡಿರಲ್ಲ, ಬರೀ ಸೋಲ್ತಾನೆ ಇರ್ತಾರೆ. ಯಾವ್ದೇ ಕೆಲಸ ಕೈ ಹಾಕಿದ್ರು ಸೋಲು ಸೋಲು. ಸೋತು ಗೆದ್ದರೆ ಇತಿಹಾಸ, ಸೋಲದೆ ಗೆದ್ದರೆ ಮಂದಹಾಸ. ಸೋತು ಗೆದ್ದಾಗ ಆಗುವಷ್ಟು ಖುಷಿ ಸೋಲದೆ ಗೆದ್ದಾಗ ಆಗುವುದಿಲ್ಲ. ವಾ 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 ವಾ. ಸೋತು ಗೆದ್ದಾಗ ಆಗತ್ತಲ್ಲ ಖುಷಿ, ಅಷ್ಟು ಖುಷಿ ಸೋಲ್ದೆ ಗೆದ್ದಾಗ ಆಗಲ್ಲ. ಕರೆಕ್ಟ್ ಅಲ್ವಾ? ಅಂದ್ರೆ ಖುಷಿದು ಬೆಲೆ ಗೊತ್ತಾಗ್ಬೇಕು ಅಂದ್ರೆ ನಾವ್ ಒಂದ್ಸಲ ಸೋಲ್ಬೇಕು. ಸೋತು ಗೆದ್ದಾಗ್ಲೇ ಗೆಲುವಿನ ಬೆಲೆ ಗೊತ್ತಾಗೋದು. ವಾ, ಗೊತ್ತಾಗಿದೆ ಗುರು. ಕೆಲವರೆಲ್ಲ ನಾನ್ ಸೋಲನ್ನೇ ಕಂಡಿಲ್ಲಪ್ಪ ನನ್ ಜೀವನದಲ್ಲಿ ಅಂತಾರಲ್ಲ, ಅವ್ರಿಗೆಲ್ಲ ಗೆಲುವಿನ ರುಚಿನೇ ಗೊತ್ತಿರಲ್ಲ. ಸೋತು ಗೆದ್ದಾಗ್ಲೇ ಗೆಲುವಿನ ರುಚಿ ಗೊತ್ತಾಗೋದು. ಜೀವನದಲ್ಲಿ ಸೋಲ್ ಇರ್ಬೇಕು ನಿಜ, ಬಟ್ ಸೋಲೇ ಜೀವನ ಆಗ್ಬಾರ್ದು. ತುಂಬಾ ಜನದ್ದು ಅದೇ ಪ್ರಾಬ್ಲಮ್ ಆಗಿರೋದು. ಅವ್ರ ಜೀವನದಲ್ಲಿ ಗೆಲುವು ಅನ್ನೋದೇ ನೋಡಿರಲ್ಲ, ಬರೀ ಸೋಲ್ತಾನೆ ಇರ್ತಾರೆ. ಯಾವ್ದೇ ಕೆಲಸ ಕೈ ಹಾಕಿದ್ರು ಸೋಲು ಸೋಲು. ಅವಾಗ ಬೇಜಾರಾಗ್ಬಿಡುತ್ತೆ. ಆಮೇಲೆ ಇನ್ನೊಂದ್ ಪಾಯಿಂಟ್ ಏನ್ ಗೊತ್ತಾ, ಈ ಸೋತು ಗೆದ್ದಾಗ ಆಗೋ ಖುಷಿ ಇರುತ್ತಲ್ಲ, ಅದ್ ಎಷ್ಟು ಚೆನ್ನಾಗಿರುತ್ತೋ. ಅಕಸ್ಮಾತ್ ಏನಾದ್ರು ಗೆದ್ದು ಸೋತೋಗ್ಬಿಟ್ರೆ ಆ ನೋವಿರುತ್ತಲ್ಲ, ಅದ್ ಅಷ್ಟೇ ಕೆಟ್ಟದಾಗೂ ಇರುತ್ತೆ. ಅದಕ್ಕೆ ನನ್ ಕಡೆಯಿಂದ ಒಂದ್ ಸಜೆಷನ್ ಏನಂದ್ರೆ, ಸೋತು ಗೆದ್ದಾಗ ಜಾಸ್ತಿ ಹಿಗ್ಗೋದಕ್ಕೂ ಹೋಗ್ಬಾರ್ದು. ಅಕಸ್ಮಾತ್ ಗೆದ್ದು ಸೋತಾಗ ಜಾಸ್ತಿ ಕುಗ್ಗೋದಕ್ಕೂ ಹೋಗ್ಬಾರ್ದು. ಜೀವನದಲ್ಲಿ ಖುಷಿ ಅಂದ್ಮೇಲೆ ನೋವು ಇದ್ದೇ ಇರುತ್ತೆ, ಗೆಲುವು ಅಂದ್ಮೇಲೆ ಸೋಲು ಇದ್ದೇ ಇರುತ್ತೆ, ಹುಟ್ಟು ಅಂದ್ಮೇಲೆ ಸಾವು ಇದ್ದೇ ಇರುತ್ತೆ. ಎಲ್ಲದಕ್ಕೂ ರೆಡಿ ಆಗ್ಬಿಡ್ಬೇಕು. ಏನೇನ್ ಆಗ್ಬೇಕು ಅಂತಿರುತ್ತೋ ಅದಾಗುತ್ತೆ. ನಮ್ ಕೈಲೇನಿದೆ ಹೇಳು? ಖುಷಿನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೇನೆ ನೋವನ್ನ ನೆಗ್ಲೆಕ್ಟ್ ಮಾಡೋದಕ್ಕಾಗೋದು. ನೀವು ಖುಷಿ ಆಯ್ತು ಅಂದ್ಬಿಟ್ಟು ಖುಷಿನ ಕಂಟ್ರೋಲ್ ಇಟ್ಕೊಳ್ದೇ ಇದ್ರೆ ನೋವಾದಾಗ ನೋವನ್ನ ನೆಗ್ಲೆಕ್ಟ್ ಮಾಡೋದಕ್ಕಾಗಲ್ಲ. ಸೊ ಯಾವತ್ತೇ ಆಗ್ಲಿ ಜೀವನದಲ್ಲಿ ಬಿ ಬೋಲ್ಡ್ ಅಂಡ್ ಬಿ ಸ್ಟ್ರಾಂಗ್ ಅಷ್ಟೇನೆ. ಅಂದ್ರೆ ಖುಷಿ ಆದಾಗ ಬೋಲ್ಡ್ ಆಗಿ ಸೆಲೆಬ್ರೇಟ್ ಮಾಡಿ, ನೋವಾದಾಗ ಸ್ಟ್ರಾಂಗ್ ಆಗಿ ಫೇಸ್ ಮಾಡಿ ಅಷ್ಟೇ.